ಹರೇ ಶ್ರೀನಿವಾಸ, ನಮಸ್ಕಾರ. ನಾನು ಶ್ರೀಮತಿ ಅಪರ್ಣಾ ಎಸ್. ಇವತ್ತಿನ ಚಾತುರ್ಮಾಸ ಸಂಗೀತ ಕಾರ್ಯಕ್ರಮದಲ್ಲಿ ವಿಜಯದಾಸರ ಒಂದು ದೇವರನಾಮವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ವಿಜಯದಾಸರು ನಮ್ಮ ಕರ್ನಾಟಕದ ಹರಿದಾಸರುಗಳಲ್ಲಿ ಶ್ರೇಷ್ಠ ದಾಸರು ಒಬ್ಬರು. ಹೆಚ್ಚಾಗಿ ಅವರನ್ನು ಸುಳಾದಿ ವಿಜಯದಾಸರು ಅಂತಲೇ ನಾವು ಅವರನ್ನು ಕೇಳಿರೋದು. ವಿಜಯದಾಸರು ಆಗೋಕ್ಕೂ ಮುಂಚೆ ಹೀಗೆ ಒಮ್ಮೆ ಮಲಗಿದ್ದಾಗ, ಬಾಯಾರಿ ಸುಸ್ತಾಗಿ ಮಲಗಿದ್ದಾಗ ಕನಸಿನಲ್ಲಿ ಪುರಂದರದಾಸರು ಬಂದು ಅವರನ್ನು ತಿರುಪತಿ ತಿಮ್ಮಪ್ಪನ ಬಳಿ ಕರೆದುಕೊಂಡು ಹೋಗಿ ಬಾಯಲ್ಲಿ ವಿಜಯ ಅನ್ನುವಂಥ ಒಂದು ಹೆಸರನ್ನು ಬರೆದ ಮೇಲೆ ಅವರು ವಿಜಯದಾಸ ಅಥವಾ ವಿಜಯ ವಿಠಲ ಅನ್ನುವ ಅಂಕಿತದೊಂದಿಗೆ ಹಲವಾರು ಹರಿಸಂಕೀರ್ತನೆಗಳನ್ನು ಬರೆದಿದ್ದಾರೆ. 40,000ಕ್ಕೂ ಹೆಚ್ಚು ಸುಳಾದಿಗಳನ್ನು ಬರೆದಿರೋದು ವಿಜಯದಾಸರ ವೈಶಿಷ್ಟ್ಯತೆ. ಅದರಲ್ಲೂ 33 ಶ್ರೀ ವೆಂಕಟೇಶ್ವರನ ಕುರಿತಾದಂತಹ 33 ಸುಳಾದಿಗಳು, ಅಧಿಕ ಮಾಸದಲ್ಲಿ ಪ್ರಸ್ತುತಪಡಿಸುವಂತಹ 33 ಸುಳಾದಿಗಳು, ಪಂಚರತ್ನ ಸುಳಾದಿಗಳು, ಇನ್ನೂ ಹಲವಾರು ಸುಳಾದಿಗಳನ್ನು ವಿಜಯದಾಸರು ಬರೆದಿದ್ದಾರೆ. ಅದರ ಜೊತೆಗೆ ದೇವರ ನಾಮಗಳು, ನಾವು ಸಾಮಾನ್ಯ ಮಾತಿನಲ್ಲಿ ಹೇಳೋದಾದರೆ ದಾಸರ ಪದಗಳು ಅಥವಾ ದೇವರ ನಾಮಗಳನ್ನು ವಿಜಯ ವಿಠಲ ಅನ್ನುವ ಅಂಕಿತದಲ್ಲಿ ದಾಸರು ಬರೆದಿದ್ದಾರೆ. ಹಾಗಾದರೆ ಇವತ್ತಿನ ದೇವರ ನಾಮದಲ್ಲಿ ನಾವು ಮಹಾಲಕ್ಷ್ಮಿಯನ್ನು ವರ್ಣಿಸುವಂತಹ ಒಂದು ಅದ್ಭುತವಾದಂತಹ ಒಂದು ದೇವರ ನಾಮವನ್ನು ನಾವು ಕೇಳೋಣ. ಹೆಚ್ಚಾಗಿ ನಾವು ಲಕ್ಷ್ಮಿ ಮತ್ತು ವೆಂಕಟರಮಣವನ್ನು ನೋಡಿದ ತಕ್ಷಣ ನಮಗೆ ಕಾಣಿಸುವಂಥದ್ದು ಸಾಲಂಕೃತವಾದಂತಹ ಒಂದು ವಿಗ್ರಹ. ಶಿರದಿಂದ ಪಾದದವರೆಗೂ ಸಾಲಂಕೃತವಾಗಿ, ಅದು ಹೂವಿನಲ್ಲಾಗಿರ್ಬೋದು, ವಸ್ತ್ರದಲ್ಲಾಗಿರ್ಬೋದು, ಆಭರಣದಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಅಲಂಕೃತಗೊಂಡಂತಹ ಒಂದು ಮೂರ್ತಿನೇ ನಮಗೆ ಸಾಮಾನ್ಯವಾಗಿ ಲಕ್ಷ್ಮೀ ವೆಂಕಟೇಶ್ವರ ಅಂತ ಕೂಡಲೇ ಕಣ್ಣಿಗೆ ಬರುವಂಥದ್ದು. ಅದನ್ನು ತಮ್ಮ ಪದಗಳಲ್ಲಿ ಅದ್ಭುತವಾಗಿ ಇದರಲ್ಲಿ ಬರೆದಿದ್ದಾರೆ. ಬಟ್ಟು, ಕುಂಕುಮ ಇಟ್ಕೊಂಡಿದೆಯಾ, 3 ತ್ರಿವಳಿ, ನಾವಿವಾಗೆಲ್ಲ ಜ್ಯುವೆಲ್ರಿ ಪ್ಯಾಟ್ರನ್ ಅಂತ ಹೇಳ್ತೀವಿ, ಅದನ್ನು ಅವರು 3 ತ್ರಿವಳಿ, 1, 2, 3 ಸರಗಳನ್ನು ಹಾಕೊಂಡಿದ್ಯಾ, ಕೈಗಳಲ್ಲಿ ಖಡ್ಗವನ್ನು ಹಾಕೊಂಡಿದ್ಯಾ, ಯಾವ ಖಡ್ಗ, ಹವಳದ ಖಡ್ಗವನ್ನು ಹಾಕೊಂಡಿದ್ಯಾ, ಕಾಲಲ್ಲಿ ಹಾಕಿರುವಂತಹ ಒಂದು ಮೆಟ್ಟಿಕೆ ಮತ್ತು ರುಳಿ ಗೆಜ್ಜೆ, ಇದು ಮೊದಲುಗೊಂಡಂತೆ ಪೀತಾಂಬರ, ಹೀಗೆ ಹಲವಾರು ವಸ್ತ್ರ ಆಭರಣಗಳಿಂದ ಅಲಂಕೃತಗೊಂಡಿರೋಳು ನೀನು. ಮಂದರೋದ್ಧರ ನರಸಿಯೇ ಇಂದಿರೆ ಎನ್ನ ಕುಂದು ದೋಷಗಳಳಿಗೆ. ನಂದು ಏನೇ ಒಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದಮ್ಮ, ಅದನ್ನು ಮನ್ನಿಸ್ಬಿಡು. ಅಂದ ಸೌಭಾಗ್ಯದ ಸಿರಿಯೇ ತಾಯೇ, ನಾನು ಇನ್ನ ಕಂದ, ನೀ ನನ್ನನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಡ್ವಾ ಅಂತ ಕೇಳ್ತಾರೆ ವಿಜಯದಾಸರು. ಈ ಸುಂದರವಾದ ದೇವರ ನಾಮದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯೇ ವಿಜಯದಾಸರು ವಿಜಯ ವಿಠಲ ಅಂಕಿತ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯೇ. ಹೇಮಗರ್ಭ ಕಾಮಾರಿ ಶಕ್ರ ಸುರ ಸೋಮ ವಂದಿತಳೆ ಸೋಮ ಸೋದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯೇ. ಬಟ್ಟು ಕುಂಕುಮ ನೊಸಲೋಳೆ ಮುತ್ತಿನ ಹೊಸ ಕಠಾಣಿ ತ್ರಿವಳಿ ಕೊರಳೋಳೆ. ಬಟ್ಟು ಕುಂಕುಮ ನೊಸಲೋಳೆ ಮುತ್ತಿನ ಹೊಸ ಕಠಾಣಿ ತ್ರಿವಳಿ ಕೊರಳೋಳೆ. ಇಟ್ಟ ಪೊನ್ನೋಳೆ ಕಿವಿಯೋಳೆ ಪವಳದ ಕೈಯ ಕಟ್ಟು ಕಂಕಣ ಕೈಬಳೆ. ತೊಟ್ಟ ಕುಪುಸ ಬಿಗಿ ದುಟ್ಟ ಪಿತಾಂಬರ ಗಟ್ಟಿ ವಡ್ಯಾಣ ಕಾಲಂದಿಗೆ ರುಳಿಗೆಜ್ಜೆ ಗಟ್ಟಿಲಿ ಪೊಳೆವುದು ಮೆಂಟಿಕೆ ಕಿರುಪಿಲಿ ಇಟ್ಟು ಶೋಭಿಸುವ ಅಷ್ಟ ಸಂಪನ್ನೆ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯೇ. ಹೇಮಗರ್ಭ ಕಾಮಾರಿ ಶಕ್ರ ಸುರ ಸೋಮ ವಂದಿತಳೆ ಸೋಮ ಸೋದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯೇ.
ಮಂದರೋದ್ಧರ ನರಸಿಯೇ ಇಂದಿರೆಯನ್ನ ಕುಂದು ದೋಷಗಳಲಿಯೇ. ಮಂದರೋದ್ಧರ ನರಸಿಯೇ ಇಂದಿರೆಯನ್ನ ಕುಂದು ದೋಷಗಳಲಿಯೇ. ಅಂದ ಸೌಭಾಗ್ಯದ ಸಿರಿಯೇ ತಾಯೇ ನಾ ನಿನ್ನ ಕಂದನು ಮುಂದಕ್ಕೆ ಕರೆಯೇ. ಸಿಂಧು ಶಯನ ಸಿರಿ ವಿಜಯ ವಿಠಲರೆಯ ಎಂದೆಂದಿಗೆ ಮನದಿಂದಗಲದೆ ಆನಂದದಿಂದಲಿ ಬಂದು ಮುಂದೆ ಕುಣಿಯುವಂತೆ ವಂದಿಸಿ ಬೇಳಮ್ಮ ಸಿಂಧು ಸುತೆಯಳೆ ಶ್ರೀ ಮಹಾಲಕ್ಷ್ಮೀ ದೇವಿಯೇ. ಕೋಮಲಾಂಗಿಯೇ ಸಾಮಗಾಯನ ಪ್ರಿಯೇ. ಹೇಮಗರ್ಭ ಕಾಮಾರಿ ಶಕ್ರ ಸುರ ಸ್ತೋಮ ವಂದಿತಳೆ ಸೋಮ ಸೋದರಿಯೇ ಶ್ರೀ ಮಹಾಲಕ್ಷ್ಮೀ ದೇವಿಯೇ. ಕೋಮಲಾಂಗಿಯೇ ಸಾಮಗಾಯನ ಪ್ರಿಯೇ.